Hi everyone, welcome to the Continent Group powered by Decorio. ಈ ವಿಡಿಯೋದಲ್ಲಿ ನಾನು ನಿಮಗೆ ಬಿಲ್ಡಿಂಗ್ ಕನ್ಸ್ಟ್ರಕ್ಷನ್ಗೆ ಬೇಕಾದಂತಹ ಎಲ್ಲ ಡ್ರಾಯಿಂಗ್ಸ್ಗಳ ಬಗ್ಗೆ ಎಕ್ಸ್ಪ್ಲೈನ್ ಮಾಡ್ತೀನಿ. ಬನ್ನಿ. ಸೊ ಮೊದಲು ನಮಗೆ ಬೇಕಾಗಿರುವಂಥದ್ದು ಕಾನ್ಸೆಪ್ಟ್ ಪ್ಲಾನ್, ಸ್ಟ್ರಕ್ಚರಲ್ ಡ್ರಾಯಿಂಗ್, ವರ್ಕಿಂಗ್ ಡ್ರಾಯಿಂಗ್, 3D ಫ್ಲೋರ್ ಪ್ಲಾನ್ ಆ್ಯಂಡ್ ಬಿಲ್ಡಿಂಗ್ ಎಲಿವೇಷನ್. ಇದರಲ್ಲಿ ಮೊದಲು ಕಾನ್ಸೆಪ್ಟ್ ಪ್ಲಾನ್ ಅಂತ ಅಂದರೆ ದಿಸ್ ಇಸ್ ದಿ ಒನ್ ವಾಟ್ ವಿ ಆರ್ ಸೀಯಿಂಗ್ ಹಿಯರ್. ಸೊ ಕಾನ್ಸೆಪ್ಟ್ ಪ್ಲಾನಲ್ಲಿ ನಿಮಗೆ ಒಂದು ಅಕಾರ್ಡಿಂಗ್ ಟು ಯುವರ್ ರಿಕ್ವೈರ್ಮೆಂಟ್ 2-3 ಪ್ಲಾನ್ನ ಮಾಡಿ ಕೊಡ್ತೀವಿ. ಸೊ ಅದ್ರಲ್ಲಿ ನಿಮ್ಗೆ ಏನಂತ ಅಂದರೆ ಬೆಡ್ರೂಮ್ ಎಲ್ಲಿರುತ್ತೆ, ಜನರಲ್ ಟಾಯ್ಲೆಟ್ ಎಲ್ಲಿರುತ್ತೆ, ಕಿಚನ್ ಎಲ್ಲಿರುತ್ತೆ, ಲಿವಿಂಗ್ ಹಾಲ್ ಎಲ್ಲಿರುತ್ತೆ, ಎಷ್ಟು ಕಾರ್ ಪಾರ್ಕಿಂಗ್ ಸಿಗುತ್ತೆ, ಮತ್ತು ಸ್ಟೇರ್ಕೇಸ್ ಏರಿಯಾ ಎಷ್ಟು ಕವರ್ ಆಗುತ್ತೆ ಅನ್ನೋದ್ರ ಬಗ್ಗೆ ನಿಮಗೆ ಡೀಟೇಲ್ಸ್ ಇರುತ್ತೆ. ಮತ್ತು ಓವರ್ ಆಲ್ ಸೈಡ್ ಡೈಮೆನ್ಷನ್ ಏನು, ನಂಬರ್ ಆಫ್ ಕಾಲಮ್ ಎಷ್ಟು ಬರುತ್ತೆ ಅನ್ನೋದ್ರ ಬಗ್ಗೆ ನಿಮಗೆ ಡೀಟೇಲ್ಸ್ ಸಿಕ್ಬಿರುತ್ತೆ. ಸೊ ಇವಾಗ ನೀವು ನೋಡ್ತಾ ಇರೋದು ಒಂದು ಎಕ್ಸಾಂಪಲ್, ಸೌತ್ ಫೇಸಿಂಗ್ 30-40 ಸೈಟ್. ಸೌತ್ ಫೇಸಿಂಗಲ್ಲಿ ವಾಸ್ತುನ ಕನ್ಸಿಡರ್ ಮಾಡಿಕೊಂಡು ಯಾವ ಥರ ಮಾಡ್ಬೋದು ಅಂತ ಒಂದು ಪ್ರಿಪೇರ್ ಮಾಡಿರೋದು. ದಿಸ್ ಈಸ್ ಎ 2 BHK ಬೆಡ್ರೂಮ್ ಹೌಸ್, ರೆಂಟೆಡ್ ಹೌಸ್, ಆ್ಯಂಡ್ ದಿಸ್ ಒನ್ ಈಸ್ 2 ಕಾರ್ ಪಾರ್ಕಿಂಗ್. ದಿಸ್ ಇಸ್ ಗ್ರೌಂಡ್ ಫ್ಲೋರ್. ಆ್ಯಂಡ್ ಇದರಲ್ಲಿ ನೀವು ನೋಡ್ತಾ ಇದ್ದೀರಾ ಫಸ್ಟ್ ಫ್ಲೋರಲ್ಲಿ 2 ಬೆಡ್ರೂಮ್ ಇದೆ. 2 ಬೆಡ್ರೂಮು ಕೂಡ ಅಟ್ಯಾಚ್ ಟಾಯ್ಲೆಟ್ ಇದೆ, ಲಿವಿಂಗ್, ಪೂಜಾ, ಲಿಫ್ಟ್ ಆ್ಯಂಡ್ ಕಿಚನ್ ಕಮ್ ಯುಟಿಲಿಟಿ. ಇದರಲ್ಲಿ ನಿಮಗೆ ಕಾಮನ್ ಪ್ಯಾಸೇಜ್ ಇದೆ. ಸ್ಟೇರ್ ಕೇಸಿಂದ ಇಲ್ಲಿಂದ ಹತ್ಕೊಂಡು ಬಂದರೆ ಆಲ್ಮೋಸ್ಟ್ ಇಲ್ಲಿ ಹೋಗ್ತೀರಾ. ಅಕಾರ್ಡಿಂಗ್ ಟು ದಿ ವಾಸ್ತು ನಾರ್ತ್ ಈಸ್ಟಲ್ಲಿ ನಿಮಗೆ ಮೇನ್ ಡೋರ್ ಬರುತ್ತೆ. ಅಗೇನ್ ಸ್ಪೇಸಿಯಸ್ ಲಿವಿಂಗ್ ಹಾಲ್. ಸೋಫಾ ಓರಿಯಂಟೇಷನ್ ಎಲ್ಲ ನಾವು ತೋರಿಸಿರ್ತೀವಿ. ಇದರಲ್ಲಿ ಇಲ್ಲಿ ಸೋಫಾ ಬರುತ್ತೆ, ಇಲ್ಲಿ TV ಯೂನಿಟ್ ಬರುತ್ತೆ, ಕಿಚನ್ ಸಿಂಕ್ ಎಲ್ಲಿ ಬರುತ್ತೆ, ಹಾಬ್ ಎಲ್ಲಿ ಬರುತ್ತೆ. ಅಗೇನ್ ಬೆಡ್ರೂಮಲ್ಲಿ ಕಾಟ್ ಓರಿಯಂಟೇಷನ್ ಎಲ್ಲಿರುತ್ತೆ, ಅಕಾರ್ಡಿಂಗ್ ಟು ದಿ ವಾಸ್ತು ವಾರ್ಡ್ರೋಬ್ ಎಲ್ಲಿರುತ್ತೆ. ಅಗೇನ್ ಇಲ್ಲಿ ಬಂತು ಅಂತ ಅಂದರೆ ಡೋರ್ಗಳು ಎಲ್ಲೆಲ್ಲಿ ಬರುತ್ತೆ, ವೆಂಟಿಲೇಟರ್ಸ್ಗಳು ಎಲ್ಲೆಲ್ಲಿ ಬರುತ್ತೆ ಅನ್ನೋದೆಲ್ಲ ನಿಮಗೆ ಕಾನ್ಸೆಪ್ಟ್ ಪ್ಲಾನಲ್ಲಿ ಎಕ್ಸ್ಪ್ಲೈನ್ ಮಾಡಿರ್ತೀವಿ. ದಿಸ್ ಇಸ್ ಕಾನ್ಸೆಪ್ಟ್ ಪ್ಲಾನ್. ಒಂದ್ಸರಿ 2D ಪ್ಲಾನ್ ಫೈನಲೈಸ್ ಆದಮೇಲೆ 3D ಫ್ಲೋರ್ ಪ್ಲಾನ್ ಅಂತ ಮಾಡ್ತೀವಿ. ಇವಾಗ ಏನು ನೀವು ನೋಡ್ತಾ ಇದ್ದೀರಾ, ದಿಸ್ ಇಸ್ 3D ಫ್ಲೋರ್ ಪ್ಲಾನ್. ಈ 3D ಫ್ಲೋರ್ ಪ್ಲಾನ್ ನಿಮಗೆ ಬೆಟರ್ ಅಂಡರ್ಸ್ಟ್ಯಾಂಡಿಂಗ್ ಆಫ್ ಯುವರ್ ಹೌಸ್ ಪ್ಲಾನ್ಗೆ ಹೆಲ್ಪ್ ಮಾಡುತ್ತೆ. ಅಂತ ಅಂದರೆ ಫಾರ್ ಎಕ್ಸಾಂಪಲ್ ಇಲ್ಲಿಂದ ಸ್ಟೇರ್ ಕೇಸ್ ಹತ್ಕೊಂಡು ಬರ್ತೀವಿ, ಪ್ಯಾಸೇಜ್ ಸಿಗುತ್ತೆ, ಮೇನ್ ಡೋರಲ್ಲಿ ಎಂಟ್ರಿ ಆಗ್ತೀವಿ. ಅದಾದಮೇಲೆ ಲಿವಿಂಗ್ ಏರಿಯಾ ಎಷ್ಟು ಬರುತ್ತೆ ನಮಗೆ ಆ್ಯಕ್ಚುಲಿ, ಅದಾದ್ಮೇಲೆ ಬೆಡ್ರೂಮ್ ಎಂಟ್ರಿ ಆಗ್ತೀವಿ. ಬೆಡ್ರೂಮಲ್ಲಿ ವಾರ್ಡ್ರೋಬ್ ಪೊಸಿಷನ್ ಎಲ್ಲಿರುತ್ತೆ, ಕಾಟ್ ಎಲ್ಲಿ ಬರುತ್ತೆ, ಈ ಥರ ನಿಮಗೆ ಓವರ್ ಆಲ್ 3D ರೆಪ್ರೆಸೆಂಟೇಷನ್ ಸಿಕ್ಬಿಡುತ್ತೆ. ಅವಾಗ ನೀವು ಸ್ಪೇಸ್ನ ವಿಜುವಲೈಸ್ ಮಾಡ್ಕೊಳ್ಳೋದಕ್ಕೆ ಬಿಫೋರ್ ಯು ಬಿಲ್ಡಿಂಗ್ ದಿ ಹೌಸ್ ಹೆಲ್ಪ್ ಆಗುತ್ತೆ ಇದು. ಇಲ್ಲಿ ನೋಡ್ಬೋದು ನೀವು ಗ್ರೌಂಡ್ ಫ್ಲೋರಲ್ಲಿ ಫಾರ್ ಎಕ್ಸಾಂಪಲ್ ದಿಸ್ ಇಸ್ ದಿ ಮೇನ್ ಗೇಟ್. ಈ ಮೇನ್ ಗೇಟ್ ಆದಮೇಲೆ ಎಷ್ಟು ಕಾರ್ ಪಾರ್ಕಿಂಗ್ ಏರಿಯಾ ಸಿಗ್ತಾ ಇದೆ ನಿಮಗೆ. ಅಗೇನ್ ಸ್ಟೇರ್ ಕೇಸ್ ಬರ್ತಿದೆ. ಈ ಸ್ಟೇರ್ ಕೇಸಿಂದ ಈ ವಾಲ್ಗೂ ಇರೋ ಡಿಫ್ರೆನ್ಸ್ ಏನಿದೆ, ಇಲ್ಲಿಂದ ನಾವು ಸ್ಟೇರ್ ಕೇಸ್ನ ಕ್ಲೈಮ್ ಮಾಡ್ಕೊಂಡು ಮೇಲೆ ಹೋಗ್ತೀವಿ. ದಟ್ ಈಸ್ ಫಾರ್ ದಿ ಫಸ್ಟ್ ಫ್ಲೋರ್. ಇದು ಗ್ರೌಂಡ್ ಫ್ಲೋರಲ್ಲಿ ಕಾಂಪೌಂಡಿಂದ ನಿಮ್ಗೆ ಈ ಪ್ಯಾಸೇಜ್ ಎಷ್ಟು ಸಿಗ್ತಾ ಇದೆ, ಇದೆಲ್ಲ ನಿಮಗೆ ವಿಜುವಲೈಸ್ ಮಾಡ್ಕೊಳ್ಳೋದಕ್ಕೆ, ಪ್ಲಾನ್ನ ಅರ್ಥ ಮಾಡ್ಕೊಳ್ಳೋದಕ್ಕೆ ತುಂಬಾ ಒಳ್ಳೆ ವ್ಯೂ ಇದು. ಇದರಲ್ಲಿ ನಿಮಗೆ ನೀವು ನೋಡ್ತಾ ಇರ್ಬೋದು, ಇವಾಗ ಕಿಚನ್ ಎಲ್ ಶೇಪ್ ಕಿಚನ್ ಸಿಗುತ್ತೆ, ಟಾಪ್ ಕ್ಯಾಬಿನೆಟ್ಸ್ ಇದೆ, ಅದಾದಮೇಲೆ ಆಫ್ ಚಿಮ್ನಿ ಇಲ್ಲಿ ಬರ್ತಾ ಇದೆ. ಅಗೇನ್ ಕೌಂಟರ್ ಟಾಪ್ ಎಲ್ ಶೇಪಲ್ಲಿದೆ. ಈ ಪೂಜಾ ಮನೆ ಅಂತ ಅಂದರೆ ಒಂದು ಆಲ್ಮೋಸ್ಟ್ ಅಕಾರ್ಡಿಂಗ್ ಟು ದಿ ಪ್ಲಾನ್ ಎಷ್ಟು ಪ್ಲಾನ್ ಮಾಡಿರ್ತೀವೋ ಅಷ್ಟು ಸಿಗ್ತಾ ಇದೆ. ಅಗೇನ್ ಬಾತ್ರೂಮಲ್ಲಿ ಕಮೋಡ್ ಎಲ್ಲಿ ಬರುತ್ತೆ. ಅಂದರೆ ಓವರ್ ಆಲ್ ರೆಪ್ರೆಸೆಂಟೇಷನ್ ಆಫ್ ದಿ ಬಿಲ್ಡಿಂಗ್ ಪ್ಲಾನ್ ನೀವು ಕಟ್ಟೋದಕ್ಕಿಂತ ಮುಂಚೆ ಯಾವ ಥರ ನೋಡ್ಬೋದು ಈ 3D ಫ್ಲೋರ್ ಪ್ಲಾನಲ್ಲಿ ನೀವು ಅರ್ಥ ಮಾಡ್ಕೊಳ್ಬೋದು ಬಿಫೋರ್ ಬಿಲ್ಡಿಂಗ್ ದಿ ಹೌಸ್. ನೆಕ್ಸ್ಟ್ ಸ್ಟ್ರಕ್ಚರಲ್ ಡ್ರಾಯಿಂಗ್ ಅಂತ ಬಂದರೆ, ಸೊ ದಿಸ್ ಒನ್ ಈಸ್ ಲೈಕ್ ಕಾಲಮ್ ಸೆಂಟ್ರಲ್ ಲೈನ್ ಮಾರ್ಕಿಂಗ್. ಇದು ಕಾಲಮ್ ಎಲ್ಲೆಲ್ಲಿ ಬರುತ್ತೆ ಅಂತ ಸೆಂಟ್ರಲ್ ಲೈನ್ ಮಾರ್ಕಿಂಗ್ ಇದು ಯೂಸ್ ಆಗುತ್ತೆ. ಸೊ ಇದರಲ್ಲಿ ನಾವು ನೇಮಿಂಗ್ ಕೊಟ್ಟಿರ್ತೀವಿ. ಒಂದೊಂದು ಕಾಲಮ್ಗೆ F1, C1, C2 ಅಂತ ಅಕಾರ್ಡಿಂಗ್ ಟು ದಿ ಲೋಡ್ ಡಿಸ್ಟ್ರಿಬ್ಯೂಷನ್ ನಾವು ಕಾಲಮ್ನ ಗ್ರೂಪಿಂಗ್ ಮಾಡಿಕೊಂಡು ನೇಮಿಂಗ್ ಕೊಟ್ಕೊಂಡಿರ್ತೀವಿ. ಇದ್ರ ಮುಖಾಂತರ ನಾವು ಕಾಲಮ್ನ ಸೈಟಲ್ಲಿ ಮಾರ್ಕ್ ಮಾಡೋಕ್ಕೆ ಈಸಿ ಆಗುತ್ತೆ. ಅಗೇನ್ ನೆಕ್ಸ್ಟ್ ಡ್ರಾಯಿಂಗ್ ಬಂದು ಫೂಟಿಂಗ್ ಡ್ರಾಯಿಂಗ್ ಅಂತ ಅಂದರೆ ಆಲ್ಮೋಸ್ಟ್ ನಿಮಗೆ ಈ ಥರ ಬಂದ್ಬಿಡುತ್ತೆ. ಎಷ್ಟು ಡೆಪ್ತ್ ಆಫ್ ದಿ ಎಕ್ಸ್ಕವೇಷನ್ ತೆಗಿಬೇಕು, ಲೆಂತ್ ಆ್ಯಂಡ್ ವಿಡ್ತ್ ಆಫ್ ದಿ ಫೂಟಿಂಗ್ ಎಷ್ಟಿದೆ, ಸಮ್ ಟ್ಯಾಂಕ್ ಏನು ಬರುತ್ತೆ ಅಂತ ನಿಮ್ಗೆ ಈ ಡ್ರಾಯಿಂಗಲ್ಲಿ ಗೊತ್ತಾಗ್ಬಿಡುತ್ತೆ. ಅಗೇನ್ ನೆಕ್ಸ್ಟ್ ಬಂದರೆ ನಿಮಗೆ ಡ್ರಾಯಿಂಗ್ ಬರೋದು ಕಾಲಮ್ ರೀನ್ಫೋರ್ಸ್ಮೆಂಟ್ ಡೀಟೈಲ್ಸ್ ಡ್ರಾಯಿಂಗ್. ಇದರಲ್ಲಿ C1, C2, C3 ಅಂತ ಗ್ರೂಪಿಂಗ್ ಮಾಡ್ಕೊಂಡಿರ್ತೀವಲ್ಲ ಅಕಾರ್ಡಿಂಗ್ ಟು ದಿ ಲೋಡ್ ಕಂಡೀಷನು, ಅದಕ್ಕೆ ಎಷ್ಟು ರಾಡ್ನ ಪ್ರಾವಿಷನ್ ಮಾಡಬೇಕು, ಸ್ಟಿರಪ್ ಎಷ್ಟು ಸ್ಪೇಸಿಂಗಲ್ಲಿ ಇರಬೇಕು. ಅಗೇನ್ ಫೂಟಿಂಗ್ ಬಂದರೆ ದೇರ್ ಆರ್ 2 ಕೈಂಡ್ ಆಫ್ ಎ ಫೂಟಿಂಗ್ ಬರುತ್ತೆ. ಒಂದು ಆಕ್ಸಿಯಲ್ ಕಾಲಮ್ ಫೂಟಿಂಗ್, ಬೈಆಕ್ಸಿಯಲ್ ಕಾಲಮ್ ಫೂಟಿಂಗ್ ಅಂತ ಬರುತ್ತೆ. ಅಕಾರ್ಡಿಂಗ್ ಟು ದಿ ಸೈಟ್ ಕಂಡೀಷನ್ ಆಕ್ಸಿಯಲ್ ಕಾಲಮ್ಗೆ ನಾವು ಯಾವ ಥರ ಡಿಸೈನ್ ಮಾಡಬೇಕು, ಬೈಆಕ್ಸಿಯಲ್ ಕಾಲಮ್ಗೆ ಯಾವ ಥರ ಡಿಸೈನ್ ಮಾಡಬೇಕು ಅಂತ ಎಲ್ಲ ಡೀಟೇಲ್ಸ್ ಕೊಡ್ತೀವಿ, ಇನ್ಕ್ಲೂಡಿಂಗ್ ದಿ ಕಾಂಕ್ರೀಟ್ ಫೂಟಿಂಗ್ ಡೆಪ್. ನೆಕ್ಸ್ಟ್ ಡ್ರಾಯಿಂಗ್ ಬಂದರೆ ನೀವು ಪ್ಲಿಂತ್ ಡ್ರಾಯಿಂಗ್ಸ್ ಬರುತ್ತೆ. ಈ ಪ್ಲಿಂತ್ ಡ್ರಾಯಿಂಗ್ ಅಂದರೆ ವಿತ್ ರೆಸ್ಪೆಕ್ಟ್ ಟು ದಿ ಗ್ರೌಂಡ್ ಲೆವೆಲ್ ನಾವು ಬಿಲ್ಡಿಂಗ್ನ ಸ್ವಲ್ಪ ಹೈಟಲ್ಲಿ ತೊಗೊಳ್ತೀವಿ, 1.5 ಅಡಿ, 2 ಅಡಿ, 3 ಅಡಿ, ಅಕಾರ್ಡಿಂಗ್ ಟು ದಿ ಸೈಟ್ ಕಂಡೀಷನ್, ಪ್ರಾಕ್ಟಿಕಲಿಟಿ ಆಫ್ ದ ಸೈಟ್ ಕಂಡೀಷನ್. ಇದರಲ್ಲಿ ಪ್ಲಿಂತ್ ಬೀಮ್ಗಳು ಎಲ್ಲೆಲ್ಲಿ ಕನೆಕ್ಟ್ ಆಗಿರಬೇಕು, ಯಾವುದ್ರಲ್ಲಿ ಜಾಸ್ತಿ ಲೋಡ್ ತೊಗೊಳುತ್ತೆ, ಅದ್ರ ರೀನ್ಫೋರ್ಸ್ಮೆಂಟ್ ಏನು ಅಂತ ಈ ಪ್ಲಿಂತ್ ಬೀಮ್ ಲೇಔಟ್ ಕೊಡ್ತೇವೆ. ಅಗೇನ್ ನೆಕ್ಸ್ಟ್ ಬಂದರೆ ಪ್ಲಿಂತ್ ಬೀಮ್ ರೀನ್ಫೋರ್ಸ್ಮೆಂಟ್ ಡೀಟೈಲ್ಸ್.
ಇದರಲ್ಲಿ PB1, PB2, PB3 ಈ ಥರ ಡಿವೈಡ್ ಆಗುತ್ತೆ ಅಕಾರ್ಡಿಂಗ್ ಟು ದಿ ಲೋಡ್ ಕಂಡೀಷನ್. ಅದಕ್ಕೆ ರಿಇನ್ಫೋರ್ಸ್ಮೆಂಟ್ ಏನು ಬೇಕು ಅಂತ ಈ ಪ್ರಿನ್ಸಿಪಲ್ ಮೇಲೆ ರಿಇನ್ಫೋರ್ಸ್ಮೆಂಟ್ ಡೀಟೇಲ್ಸ್ ಕೊಡ್ತೀವಿ. ಇನ್ನು ನೆಕ್ಸ್ಟ್ ಡ್ರಾಯಿಂಗ್ ಬಂದರೆ ದಿಸ್ ಇಸ್ ಎ ಸ್ಲ್ಯಾಬ್ ಲೇಔಟ್. ಎಲ್ಲಿ ಬೀಮ್ಗಳು ಬರುತ್ತೆ, ಎಲ್ಲಿ ಕನ್ಸರ್ನ್ಡ್ ಬೀಮ್ಗಳು ಬರುತ್ತೆ, ವಾಟ್ ಇಸ್ ದಿ ಸ್ಪ್ಯಾನ್, ಇದೆಲ್ಲ ನಾವು ತೋರಿಸಿರ್ತೀವಿ. ಮತ್ತು ಈಚ್ ಆ್ಯಂಡ್ ಎವ್ರಿ ಬೀಮ್ಗೂ ಕೂಡ ನಾವು B1, B2, B3 ಈ ಥರ ಅಕಾರ್ಡಿಂಗ್ ಟು ದಿ ಲೋಡ್ ಕ್ಯಾರಿಂಗ್ ಕೆಪಾಸಿಟಿ ಆಫ್ ದಿ ಬೀಮ್ ನಾವು ನೇಮ್ ಬೇರೆ ಕೊಟ್ಕೊಂಡು ರಿಇನ್ಫೋರ್ಸ್ಮೆಂಟ್ ಬೇರೆ ಕೊಡೋದಕ್ಕೆ ಇದು ಹೆಲ್ಪ್ ಆಗುತ್ತೆ. ಈ ಸೆಂಟ್ರಿಂಗ್ ಎಲ್ಲ ಮಾಡಬೇಕು ಅಂತ ಅಂದರೆ ದೇ ಕ್ಯಾನ್ ಬಿ ದಿಸ್ ಕೈಂಡ್ ಆಫ್ ಎ ಲೇಔಟ್ ಪ್ಲಾನ್ ಫಾರ್ ದಿ ಸೆಂಟ್ರಿಂಗ್ ಆ್ಯಂಡ್ ದ ಸೈಟ್ ವರ್ಕ್ ಎಕ್ಸಿಕ್ಯೂಷನ್ ವರ್ಕ್. ನೆಕ್ಸ್ಟ್ ಡ್ರಾಯಿಂಗ್ ಬಂದು ನಿಮಗೆ ಬೀಮ್ ರಿಇನ್ಫೋರ್ಸ್ಮೆಂಟ್ ಡೀಟೇಲ್ಸ್. ಒಂದ್ಸರಿ ನಾವು ಲೇಔಟ್ ಕೊಟ್ಟ ಮೇಲೆ ಈ ಥರ ಅಕಾರ್ಡಿಂಗ್ ಟು ದಿ ಬೀಮ್ ಸ್ಪ್ಯಾನಿಂಗ್, ಅಕಾರ್ಡಿಂಗ್ ಟು ದಿ ಬೀಮ್ ಪ್ಲೇಸ್ಮೆಂಟ್, ಅದಕ್ಕೆ ತಕ್ಕಂತೆ ರಿಇನ್ಫೋರ್ಸ್ಮೆಂಟ್ ಎಷ್ಟೆಷ್ಟು ಬರಬೇಕು ಅಂತ ಈ ಬೀಮ್ ರಿಇನ್ಫೋರ್ಸ್ಮೆಂಟ್ ಡ್ರಾಯಿಂಗಲ್ಲಿ ತೋರಿಸಿರ್ತೀವಿ. ಬಾಟಮ್ ರಾಡ್ ಎಷ್ಟು, ಟಾಪ್ ರಾಡ್ ಎಷ್ಟು, ನೆಗೆಟಿವ್ ರಿಇನ್ಫೋರ್ಸ್ಮೆಂಟ್ ಏನಾದರೂ ಬರಬೇಕಾ, ಇಲ್ಲ ಎಲ್ಲಾದರೂ ಪಾಯಿಂಟ್ ರೋಡ್ ಥರ ಬರ್ತಾ ಇದ್ರೆ ಅಡಿಷನಲ್ ರಿಇನ್ಫೋರ್ಸ್ಮೆಂಟು, ಕ್ಯಾಂಟಿಲಿವರ್ ಥರ ಏನಾದರೂ ಬರ್ತಾ ಇದೆ ಅಂತ ಅಂದರೆ ಅಡಿಷನಲ್ ರಾಡ್ಸು ಇದೆಲ್ಲ ಕೊಡಬೇಕಾಗುತ್ತೆ. ದಿಸ್ ಇಸ್ ಅಬೌಟ್ ಬೀಮ್ ರಿಇನ್ಫೋರ್ಸ್ಮೆಂಟ್ ಡೀಟೇಲ್ಸ್. ನೆಕ್ಸ್ಟ್ ಡ್ರಾಯಿಂಗ್ ಬಂದು ಎಲೆಕ್ಟ್ರಿಕಲ್ ಡ್ರಾಯಿಂಗು. ಸೊ ಬಿಫೋರ್ ಎಕ್ಸಿಕ್ಯೂಷನ್ ಆಫ್ ದಿ ವರ್ಕ್ ನಾರ್ಮಲಿ ಏನಾಗುತ್ತೆ ಅಂತ ಅಂದರೆ ಈ ಕರೆಕ್ಟಾಗಿ ಪ್ರೀಪ್ಲಾನ್ ಮಾಡ್ಕೊಂಡಿರೋದಿಲ್ಲ. ಒಂದ್ಸರಿ ವರ್ಕ್ ಆಗ್ಬಿಡುತ್ತೆ, ಚೆಕಿಂಗ್ ಎಲ್ಲ ಮಾಡ್ಕೊಂಡು ಹೋಗಿ ರಿನೋವೇಟ್ ಮಾಡ್ಕೊಳ್ತಾರೆ, ರೀವರ್ಕ್ ಮಾಡ್ಕೊಳ್ತಾರೆ. ಆ ಥರ ಆಗಬಾರ್ದಂದ್ರೆ ದಿಸ್ ಕೈಂಡ್ ಆಫ್ ಎ ಡ್ರಾಯಿಂಗ್ ಪ್ರಿಪೇರ್ ಮಾಡ್ಕೊಳ್ತಾರೆ. ದಿಸ್ ಇಸ್ ದ ಎಲೆಕ್ಟ್ರಿಕಲ್ ಡ್ರಾಯಿಂಗ್ ವಿಚ್ ವಿಲ್ ಶೋ ಎಲ್ಲಿ CCTV ಬರ್ತಾ ಇದೆ, ಎಲ್ಲಿ ಕಾಲಿಂಗ್ ಬೆಲ್ ಬರ್ತಾ ಇದೆ, ಸೊ ನಾವು ಎಲ್ಲಿ ವಿಡಿಯೋ ಕಾಲಿಂಗ್ ಬೆಲ್ ಗೇಟ್ಗೆ ಕನೆಕ್ಟ್ ಮಾಡ್ಕೋಬೋದು, ಮತ್ತು ಆಟೋ ವಾಟರ್ ಲೆವೆಲ್ಗೆ ಏನೇನು ಬೇಕೋ ಎಲ್ಲ ಇದ್ರ ಕೊಟ್ಟಿರ್ತೀವಿ, ಇನ್ಕ್ಲೂಡಿಂಗ್ AC, ಲೈಟ್ಸ್ ಫ್ಯಾನ್ ಇಲ್ಲೆಲ್ಲ ನೀವು ನೋಡ್ತಾ ಇದ್ದೀರಾ ಅಂತ ಅನ್ಸುತ್ತೆ. ದಿಸ್ ಇಸ್ ಗ್ರೌಂಡ್ ಫ್ಲೋರ್ ಎಲೆಕ್ಟ್ರಿಕಲ್ ಡ್ರಾಯಿಂಗ್. ಅದೇ ಥರ ನಂಬರ್ ಆಫ್ ಫ್ಲೋರ್ ಎಷ್ಟಿರುತ್ತೆ ನೋಡಿಕೊಂಡು ಫಸ್ಟ್ ಫ್ಲೋರ್ ಎಲೆಕ್ಟ್ರಿಕಲ್ ಡ್ರಾಯಿಂಗು ಕೊಟ್ಟಿರ್ತೀವಿ. ಇದೇನೇನು ಯೂಸ್ ಮಾಡಿದ್ದೀವಿ ಇಂಡಿಕೇಶನ್ಸ್ ಎಲ್ಲ ಇರುತ್ತೆ. ದಿಸ್ ಇಸ್ ಅಕಾರ್ಡಿಂಗ್ ಟು ದಿ ಹೈಯೆಸ್ಟ್ ಸ್ಟ್ಯಾಂಡರ್ಡ್ ಇರುತ್ತೆ. ನೆಕ್ಸ್ಟ್ ಡ್ರಾಯಿಂಗ್ ಬಂದರೆ ನಿಮಗೆ ಶಟರಿಂಗ್ ಡ್ರಾಯಿಂಗ್, ಸೆಂಟ್ರಿಂಗ್ ಡ್ರಾಯಿಂಗ್. ಈ ಸೆಂಟ್ರಿಂಗ್ ಮೇಸ್ತ್ರಿ ಬರ್ತಾರೆ, ಅವ್ರಿಗೆ ಈ ಡ್ರಾಯಿಂಗ್ ನೋಡಿಕೊಂಡು ಅಕಾರ್ಡಿಂಗ್ ಟು ದಿ ದೇ ವಿಲ್ ಡೂ ದಿ ಸೆಂಟ್ರಿಂಗ್. ನೆಕ್ಸ್ಟ್ ಡ್ರಾಯಿಂಗ್ ಬಂದು ನಿಮಗೆ ಸ್ಲ್ಯಾಬ್ ರಿಇನ್ಫೋರ್ಸ್ಮೆಂಟ್ ಡ್ರಾಯಿಂಗ್. ಈ ಸ್ಲ್ಯಾಬಲ್ಲಿ ಬಂದು 1 ವೇ ಸ್ಲ್ಯಾಬ್ ಬರುತ್ತೆ, 2 ವೇ ಸ್ಲ್ಯಾಬ್ ಬರುತ್ತೆ. ಸೊ ಈ ಸ್ಲ್ಯಾಬ್ ಕಂಡೀಷನ್ ಸ್ಪ್ಯಾನಿಂಗ್ ಅದೆಲ್ಲ ನೋಡಿಕೊಂಡು ಸ್ಲ್ಯಾಬ್ ರಿಇನ್ಫೋರ್ಸ್ಮೆಂಟ್ ಡ್ರಾಯಿಂಗ್ ಕೊಡ್ತೀವಿ. ಇದರಲ್ಲಿ ಮೇನ್ ರಾಡ್ಸ್ ಎಷ್ಟಿರಬೇಕು, ಡಿಸ್ಟ್ರಿಬ್ಯೂಷನ್ ರಾಡ್ ಎಷ್ಟಿರಬೇಕು, ಸ್ಪೇಸಿಂಗ್ ಏನಿರಬೇಕು ಎಲ್ಲ ತೋರಿಸಿರ್ತೀವಿ. ಪ್ಲಾನ್ ಪಾರ್ಟ್ ಎಲ್ಲ ಮುಗೀತು ಅಂತ ಅಂದರೆ ನೆಕ್ಸ್ಟ್ ಬರೋದೇ ಎಲಿವೇಷನ್ ಪಾರ್ಟ್. ಈ ಎಲಿವೇಷನ್ ಪಾರ್ಟಲ್ಲಿ ನಾವೇನು ಮಾಡ್ತೀವಿ ಅಂತ ಅಂದರೆ ಅಕಾರ್ಡಿಂಗ್ ಟು ದಿ ಪ್ಲಾನ್ ಮತ್ತು ಸ್ಟ್ರಕ್ಚರಲ್ ಡೀಟೇಲ್ಸು ನಮ್ಮ ಬಿಲ್ಡಿಂಗ್ ಹೇಗೆ ಬರುತ್ತೆ ಅಂತ ಮೊದಲೇ ನಾವು ಪ್ಲಾನ್ ಮಾಡಿಬಿಟ್ಟಿರ್ತೀವಿ. ಸೊ ಕಾಂಪೌಂಡ್ ಡಿಸೈನ್ ಹೇಗಿರಬೇಕು, ಪಿಲ್ಲರ್ ಹೇಗಿರಬೇಕು, ಮತ್ತು ಸ್ಲ್ಯಾಬ್ನ ಬಿಫೋರ್ ಮೌಲ್ಡಿಂಗ್ ಎಷ್ಟು ಪ್ರೊಜೆಕ್ಷನ್ ತಗೋಬೇಕು ಅಕಾರ್ಡಿಂಗ್ ಟು ನಾವು ಎಲಿವೇಷನ್ ರಿಕ್ವೈರ್ಮೆಂಟ್, ಫರ್ಬೋಲೋ ಡಿಸೈನ್ಗಳೆಲ್ಲ ಹೇಗಿರಬೇಕು ಇದನ್ನು ಮೊದಲೇ ಪ್ಲಾನ್ ಮಾಡಿಕೊಂಡು ಎಲಿವೇಷನ್ ಡಿಸೈನ್ ಕೊಡ್ತೀವಿ. ಇದರಲ್ಲಿ ಒಂದು 2 ಆಪ್ಷನ್ ಕೊಡ್ತೀವಿ. ದಿಸ್ 1 ಎಲಿವೇಷನ್ ಕಾನ್ಸೆಪ್ಟ್, ಅದೇ ಪ್ಲಾನ್ಗೆ ಸೊ ದಿಸ್ ಇಸ್ ಸೆಕೆಂಡ್ ಎಲಿವೇಷನ್ ಕಾನ್ಸೆಪ್ಟ್. ಹಿಂಗೂ ಕೂಡ ಕೊಡ್ತೀವಿ. ಎಲಿವೇಷನ್ ಡೀಟೇಲಿಂಗ್ ಇನ್ ದಿ ಸೆನ್ಸ್ ಇಲ್ಲಿ ಗ್ಲಾಸ್ ಎಷ್ಟು ಯೂಸ್ ಮಾಡಬೇಕು, ಯಾವ ಕಲರ್ ಕೋಡು ಇದು ಯೂಸ್ ಮಾಡಬೇಕು, ಇಲ್ಲಿ ನಾವು ಕೊಟ್ಟಿರೋದೇನು MS ಸ್ಪೇಸಿಂಗ್ ಏನು, ಮತ್ತು ಎಷ್ಟು ಇಂಚು ಪ್ರೊಜೆಕ್ಷನ್ ಬರಬೇಕು ಸ್ಲ್ಯಾಬ್ಸ್ ಎಲ್ಲ, ಈ ಥರ ಎಲಿವೇಷನ್ ಡೀಟೇಲಿಂಗ್ ಕೊಡ್ತೀವಿ. ಇದನ್ನು ನೋಡಿಕೊಂಡು ಅಕಾರ್ಡಿಂಗ್ ಟು ದಟ್ ದೇ ಕ್ಯಾನ್ ಎಕ್ಸಿಕ್ಯೂಟ್ ದಿ ವರ್ಕ್ ವಿತೌಟ್ ಎನಿ ಕನ್ಫ್ಯೂಷನ್. ನೋಡಿದ್ರಲ್ಲ ಫ್ರೆಂಡ್ಸ್, ಕನ್ಸ್ಟ್ರಕ್ಷನ್ಗೆ ಯಾವ ಥರ ಡ್ರಾಯಿಂಗ್ಸ್ಗಳು ಬೇಕಾಗುತ್ತೆ, ಎಲಿವೇಷನ್ ಬೇಕಾಗುತ್ತೆ ಅಂತ ಎಲ್ಲ ಡೀಟೇಲ್ಸ್ ತಿಳ್ಕೊಂಡ್ರಲ್ಲ. ನಿಮ್ಗೇನಾದರೂ ಪ್ಲಾನ್ ಆಗಲಿ, 3D ಎಲಿವೇಷನ್ಸ್ ಆಗಲಿ, ವರ್ಕಿಂಗ್ ಡ್ರಾಯಿಂಗ್ಸ್ ಆಗಲಿ ಬೇಕು ಅಂತ ಅಂದರೆ ದಯವಿಟ್ಟು ಡಿಸ್ಕ್ರಿಪ್ಷನಲ್ಲಿ ನಮ್ಮ ಕಂಪನಿ ನಂಬರ್ ಇದೆ, ಮತ್ತು ನಮ್ಮ ವೆಬ್ಸೈಟ್ಗೂ ಕೂಡ ಹೋಗ್ಬೋದು. ಆ ವೆಬ್ಸೈಟಲ್ಲಿ ಕಾಂಟ್ಯಾಕ್ಟ್ ಮಾಡಿದ್ರೆ ನಿಮ್ಗೆ ಯಾವುದೇ ಆರ್ಕಿಟೆಕ್ಚರಲ್ ಡ್ರಾಯಿಂಗ್ ರಿಲೇಟೆಡ್ ಡೀಟೇಲ್ಸ್ ಬೇಕು ಅಂತ ಅಂದರೆ ನಾವು ನಿಮಗೆ ಹೆಲ್ಪ್ ಮಾಡ್ತೀವಿ. ಮತ್ತು ನಮ್ಮ ಕಂಪನಿ ಬಂದು ಕನ್ಸ್ಟ್ರಕ್ಷನ್, ಇಂಟೀರಿಯರ್ ಡಿಸೈನಿಂಗ್ ಆ್ಯಂಡ್ ಆರ್ಕಿಟೆಕ್ಚರಲ್ ಸರ್ವಿಸ್ ಎಲ್ಲ ಪ್ರೊವೈಡ್ ಮಾಡುತ್ತೆ. ನಿಮ್ಗೆ ಏನಾದರೂ ಬೇಕು ಅಂತ ಅಂದರೆ ಒಂದ್ಸರಿ ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡ್ಬೋದು, ಇಲ್ಲ ವಾಟ್ಸಪ್ಪಲ್ಲಿ ನೀವು ಜಸ್ಟ್ ಮೆಸೇಜ್ ಕಳಿಸ್ಬೋದು. ವಿ ವಿಲ್ ಗಿವ್ ದಿ ಆಲ್ ದಿ ಇನ್ಫಾರ್ಮೇಷನ್. ಮತ್ತು ನಮ್ಮದು ಎಕ್ಸ್ಕ್ಲೂಸಿವ್ ಶೋರೂಮ್ ಇದೆ. ಸೊ ಇದರಲ್ಲಿ ಕನ್ಸ್ಟ್ರಕ್ಷನ್ ಮತ್ತು ಇಂಟೀರಿಯರ್ಗೆ ಬೇಕಾದಂತಹ ಎಲ್ಲ ಮೆಟೀರಿಯಲ್ಸ್ನು ಕೂಡ ಡಿಸ್ಪ್ಲೇ ಮಾಡಿದ್ದೀವಿ. ಇನ್ ಕೇಸ್ ನೀವು ಮನೆ ಕಟ್ತಾ ಇದ್ದೀರಾ, ಸೊ ಇವತ್ತು ಫ್ರೆಶರ್ ಟು ಕನ್ಸ್ಟ್ರಕ್ಟಿವ್ ಹೋಮ್, ನಿಮ್ಗೆ ಏನಾದರೂ ಟೆಕ್ನಿಕಲ್ ಗೈಡೆನ್ಸ್ ಬೇಕು, ಇಲ್ಲ ಯಾವುದಾದ್ರೂ ಮೆಟೀರಿಯಲ್ ಬಗ್ಗೆ ನಾಲೆಡ್ಜ್ ಬೇಕು, ಪ್ಲೀಸ್ ವಿಸಿಟ್ ಅವರ್ ಶೋರೂಮ್. ಸೊ ನಾವು ನಿಮಗೆ ಎಲ್ಲ ಥರ ನಾಲೆಡ್ಜ್ನ ಶೇರ್ ಮಾಡಿಕೊಡ್ತೀವಿ. ನಮ್ಮ ಕಾಂಟಿನೆಂಟ್ ಗ್ರೂಪ್ ಕಂಪನಿ ಕಡೆಯಿಂದ ಇದೇ ತರಹ ಇನ್ಫಾರ್ಮೇಟಿವ್ ವಿಡಿಯೋಸ್ ಬೇಕು ಅಂತ ಅಂದರೆ ದಯವಿಟ್ಟು ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಮತ್ತು ಎಲ್ರಿಗೂ ಶೇರ್ ಮಾಡಿ. ಥ್ಯಾಂಕ್ ಯು.